ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ರಾಜಾನ್ ಪೂಜತಿ ರಾಜಶಃ ವಿದ್ವಾನ್ ಪೂಜತಿ ಸರ್ವತಃ ಎಂಬ ಸಂಸ್ಕೃತ ಗಾದೆ ಮಾತಿನಂತೆ, ರಾಜನನ್ನು ತನ್ನ ರಾಜ್ಯದಲ್ಲಿ ಮಾತ್ರ ಪೂಜಿಸಿದರೆ ವಿದ್ವಾಂಸರು ಎಲ್ಲೆಡೆ ಪೂಜ್ಯನೀಯರು ಎಂಬಂತೆ, ವ್ಯಕ್ತಿ ನಾನು ಎಂಬ ಅಹಂಕಾರ ಗರ್ವದಿಂದ ಏನನ್ನೂ ಸಾಧಿಸಲಾರ. ವಿದ್ಯೆ ಪಡೆದುಕೊಳ್ಳಬೇಕಾದರೆ ದೇಶ ಸುತ್ತಬೇಕು ಅಥವಾ ಕೋಶ ಓದಬೇಕು ಎಂಬ ಗಾದೆಯಂತೆ, ಸಾಮಾನ್ಯ ವ್ಯಕ್ತಿ ಪುಷ್ಪದತ್ತ ದೇಶ ಸುತ್ತಿ ಅಲ್ಲಿನ ಜನರಿಂದ ಹಲವಾರು ವಿಷಯಗಳನ್ನು ಕಲಿತು ವಿದ್ಯೆಯ ಪರ್ವತವೇ ಆಗಿದ್ದಾನೆ, ಸರ್ವಜ್ಞನಾಗಿದ್ದಾನೆ. ಸರ್ವಜ್ಞ ಎಂದರೆ ಎಲ್ಲ ಬಲ್ಲವನು ಎಂದರ್ಥ. ಆದ್ದರಿಂದಲೇ ಕನ್ನಡಿಗರು ಹೇಳುವಂತೆ, ಆಡು ಮುಟ್ಟದ ಸಪ್ಪಿಲ್ಲ, ಸರ್ವಜ್ಞನು ಹೇಳದ ವಚನಗಳಿಲ್ಲ ಎಂದಿದ್ದಾರೆ. ಧನ್ಯವಾದಗಳು.